ಸಮಾನತೆಯ ಕೈಗಾರ, ಸಮಾನತೆಯ ಕೈಗಾರ. ತೊಟ್ಟ ಜನಿವಾರ ಬಿಟ್ಟು ಇಷ್ಟ ಲಿಂಗವ ತೊಟ್ಟು ಕಾಯಕದಲ್ಲಿ ಕಂಡಂತ ವಸ್ತು. ತೊಟ್ಟ ಜನಿವಾರ ಬಿಟ್ಟು ಇಷ್ಟ ಲಿಂಗವ ತೊಟ್ಟು ಕಾಯಕದಲ್ಲಿ ಕೈಲಾಸ ಕಂಡಂತ ವಸ್ತು. ಮೂಢನಂಬಿಕೆಗಳ ಗಂಟು ಕಟ್ಟಿ ವೈಚಾರಿಕ ವಚನ ರಚಿಸಿ ದಯವೇ ಧರ್ಮ ಎಂದ ಕುಲ ಜಾತಿ ಎನ್ನದೆ ಕುಲಗೊಬ್ಬ ಶರಣಗಳನ್ನು ಬೆಳೆಸಿ, ಕುಲ ಜಾತಿ ಎನ್ನದೆ ಕುಲಗೊಬ್ಬ ಶರಣಗಳನ್ನು ಬೆಳೆಸಿ, ಶರಣು ಎಂದವರಿಗೆ ಶರಣಾರ್ಥಿ ಎಂದ ಎಮ್ಮೆ ಕಾಯುವ ತಿಮ್ಮನಿಗೂ ತಿಳಿಯುವಂತ ಪಂಡಿತರಿಗೂ ಬೆರಗುಗೊಳಿಸುವ ಅರ್ಥಗರಿತ ವಚನಗಳನ್ನು ರಚಿಸಿ ಸ್ವರ್ಗ ನರಕಗಳು ನರನ ನಡೆಯಲೇ ಇವೆ ಎಂದ ಎನಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎನ್ನುವ ವಚನ ಗೊಂಚಲಿನ ರಸಪಾಕ ಉಳಿದವನ ಬದುಕು ಪಾವನ ಎನ್ನುವೆ ಸಮ ಸಮಾಜದ ಕನಸು ಕಂಡ ಕುಲ ನೆಲವೆನ್ನದೆ ಶರಣರೆಲ್ಲರನ್ನು ಕೂಡಿ ಚರ್ಚಿಸಲು ಅನುಭವ ಮಂಟಪ ಕಟ್ಟಿದ ಸಮಾನತೆ ಅಧಿಕಾರ. ಅಲ್ಲವನಿಗೆ ಅಧ್ಯಕ್ಷ ಪೀಠವ ಕೊಟ್ಟು ಜ್ಞಾನಕ್ಕೆ ಗೌರವ ನೀಡಿದರು. ಅಕ್ಕರಿಗೆ ಅಗ್ರಸ್ಥಾನ ನೀಡಿ ಲಿಂಗ ಭೇದ ಕಾಂಡವಸು. ಕುಲಗೊಬ್ಬ ಶರಣರನ್ನು ಬೆಳೆಸಿ ಅಕ್ಷರ ಜ್ಞಾನವ ಪಟ್ಟವಸು. ಅಂತರ್ವಿವಾಹ ಮಾಡಿಸಿ ಜಾತಿ ವ್ಯವಸ್ಥೆಯ ಅಳಿದರಸು. ಆದರೆ ಈಗ ಶರಣ ಸತ್ಪುರುಷರ ಜಯಂತಿಗಳೆಲ್ಲ ಈಗ ಫ್ಯಾಷನ್ಗಳಾಗುತ್ತಿವೆ. ಬಣ್ಣದ ಪ್ರಶಸ್ತಿಗಳು ಪ್ರಿಂಟ್ ಆಗುತ್ತಿವೆ. ಆಯಾ ಜಾತಿ ಚೌಕಟ್ಟಿನಲ್ಲೇ ಸೀಮಿತಗೊಳಿಸಿ ಬರೀ ಭಾವಚಿತ್ರಕ್ಕೆ ಪೂಜೆ, ಬರೀ ಬಾಯಿ ಮಾತಿನೊಳಗೆ ಬಸವ ತತ್ವ, ಶರಣರ ಹೆಸರಿನೊಳು ಆರಂಭದ ಜಯಂತಿಗಳು, ನಾ ಎನ್ನುತ್ತಾ ಅನ್ನ ನೀರು ಹಂಚುತ್ತಾ ನೈಜ ಬಸವಾಗನಲ್ಲಿ ಮರೆಯು ಡಿಜೆ ಸೌಂಡಿನಲ್ಲಿ ಕುಳಿದು ಕುಪ್ಪಳಿಸುತ್ತಿದ್ದರು. ಅಂದು ಇವನಾರವ ಎನ್ನಲೇ ಇವ ನಮ್ಮವ ಮನೆ ಮಗನು ಎಂದು ಹೇಳಿದಿರುವ ನೀನು. ಅಂದು ಇವನಾರವ ಎನ್ನಲೇ ಇವ ನಮ್ಮ ಮನೆಯ ಮಗನು ಎಂದು ಹೇಳಿದವ ನೀನು. ಇಂದು ಇವರ್ಯಾರೋ ಎಂದು ಹೇಳುತ್ತಾ ಹೊರಟಿರುವ ಅಹಮ್ಮಿನ ಶ್ರೀಮಂತರು ನಾವು. ನಮಸ್ಕಾರ.